ರಾಜ್ಯ ಮಹಾರಾಷ್ಟ್ರದಿಂದ ಬರುವ ಕನ್ನಡಿಗರಿಗೆ ಒಳಗೆ ಬರಲು ಅವಕಾಶ ನಿರಾಕರಿಸುತ್ತಿದ್ದಾರೆ. ಯಾವಾಗಲೂ ಗಡಿ ವಿಷಯಕ್ಕೆ ಖ್ಯಾತಿ ತೆಗೆಯುವ ಮಹಾರಾಷ್ಟ್ರ ತಮ್ಮ ರಾಜ್ಯದ ಜನರಿಗೆ ಒಳಗೆ ಬಿಟ್ಟುಕೊಳ್ಳುತ್ತಿಲ್ಲ. ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯಗಳು ಗಡಿ ಹಂಚಿಕೊಂಡಿರುವುದರಿಂದ ಕರ್ನಾಟಕದಿಂದ ಕೆಲಸಕ್ಕೆ ಹೋದ ಮಹಾರಾಷ್ಟ್ರದಲ್ಲಿರುವ ಕನ್ನಡಿಗರು ಊರಿಗೆ ಬರಲಾರದೆ ಪರದಾಡುವ ಪರಿಸ್ಥಿತಿ ಇದೆ. ಅದೇ ತರಹ ಕರ್ನಾಟಕಕ್ಕೆ ಮಹಾರಾಷ್ಟ್ರದಿಂದ ಕೆಲಸಕ್ಕೆ ಬಂದ ಜನರು ಕಮ್ಮಿಯೇನಿಲ್ಲ. ಆದರೆ ಕೊರೋನಾ ಸಲುವಾಗಿ ಕೆಲಸವಿಲ್ಲದೆ ಮರಳಿ ಊರಿಗೂ ಹೋಗಲಾಗದೆ ಪರದಾಡುವ ಪರಿಸ್ಥಿತಿ ಜನರದಾಗಿದೆ. ಕರ್ನಾಟಕದಲ್ಲಿ ಬಸ್ ಸಂಚಾರ ಆರಂಭವಾಗಿ ನೆರೆಯ ಮಹಾರಾಷ್ಟ್ರಕ್ಕೆ ಹೋಗಲು ಬಂದ ಜನರಿಗೆ ಮಹಾರಾಷ್ಟ್ರದವರು ಒಳಗೆ ಬಿಟ್ಟುಕೊಳ್ಳುತ್ತಿಲ್ಲ. ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಹೋದ ಜನರು ಕರ್ನಾಟಕದಲ್ಲಿ ಬಸ್ ಸಂಚಾರ ಆರಂಭವಾದ ಸುದ್ದಿ ತಿಳಿದು ಗಡಿಯಲ್ಲಿ ಬಂದು ಕುಳಿತರೆ ಕರ್ನಾಟಕದ ಪೊಲೀಸರು ಮರಳಿ ಕಳುಹಿಸಿದ್ದಾರೆ. ಅಲ್ಲಿ ಇರಲಾಗದೆ ಮನೆಗೂ ಹೋಗಲಾಗದೆ ಗಡಿ ಭಾಗದ ಹೊಲಗಳಲ್ಲಿ ಮಕ್ಕಳೊಂದಿಗೆ ಬಂದ ಜನರು ನೀರು ಊಟಕ್ಕೂ ಪರದಾಡಬೇಕಾದ ಅನಿವಾರ್ಯತೆ ಇದೆ. ಜೆಎಂ ಕೊರಬು ಫೌಂಡೇಶನ್ ಎರಡು ರಾಜ್ಯದ ಗಡಿ ಭಾಗದಲ್ಲಿ ಉಳಿದುಕೊಂಡಿರುವವರಿಗೆ ಊಟದ ವ್ಯವಸ್ಥೆ ಮಾಡುತ್ತಿದ್ದಾರೆ. ಆದರೆ ಮನೆಗೆ ಹೋಗಲು ಹಾತೊರೆಯುವ ಜನರಿಗೆ ದಾರಿ ತಿಳಿಯದೆ ಎರಡು ರಾಜ್ಯಗಳ ಜನಪ್ರತಿನಿಧಿಗಳು ಶಾಸಕರಿಗೆ ಹಿಡಿ ಶಾಪ ಹಾಕುತ್ತಿದ್ದಾರೆ. ಸಿದ್ದಪ್ಪ ಜಡ್ಗೆ ತಿಳಿ, ಜೆಎಂ ಕೊರಬು ಫೌಂಡೇಶನ್ ಅಧ್ಯಕ್ಷರು. ನಾವು ಏನು ಹೇಳಬಯಸುತ್ತಿದ್ದೇವೆ ಅಂದರೆ, ಈ ಕೊರೋನಾ ಸಲುವಾಗಿ ನಮ್ಮ ಮಹಾರಾಷ್ಟ್ರದ ಜನರು ಧಾರವಾಡಕ್ಕೆ ಇಟ್ಟಂಗಿ ಬಡಿಯಲ್ಲಿ ಕೆಲಸ ಮಾಡಲು ಹೋಗಿದ್ದಾರೆ. ಅವರು ಈ ಕೊರೋನಾ ಸಲುವಾಗಿ ಲಾಕ್ಡೌನ್ ಸಂಬಂಧ ಕೆಲಸವಿಲ್ಲದೆ ಕೂತಾಗ ಅವರು ತಮ್ಮ ಊರಿಗೆ ವಾಪಸ್ ಬರಬೇಕೆಂದ ವಿಚಾರದಲ್ಲಿ ಕರ್ನಾಟಕ ಬಸ್ಸಿನಲ್ಲಿ ಅಫಜಲ್ಪುರ ತನಕ ಬಂದಿದ್ದಾರೆ. ಅದನ್ನು ಮಹಾರಾಷ್ಟ್ರ ಬಾರ್ಡರ್ದಲ್ಲಿ ಸಿಕ್ಕಿಕೊಂಡಿದ್ದಾರೆ. ಅದನ್ನು ನಮ್ಮ ದಂಡಾಧಿಕಾರಿಗಳು ಒಂದು ಲೆಟರ್ ಕೊಟ್ಟು ಕಳಿಸಬೇಕಾಗಿತ್ತು, ಕಳಿಸಿಲ್ಲ. ಬಟ್ ಮಹಾರಾಷ್ಟ್ರದ ಕೆಲವೊಂದು ಜನ ಇಲ್ಲೇ ಬಾರ್ಡರ್ದಲ್ಲಿ ಸಿಕ್ಕಿಕೊಂಡಿದ್ದರೆ ಅವರು ಮಹಾರಾಷ್ಟ್ರ ದಂಡಾಧಿಕಾರಿಗಳು ಲೆಟರ್ ಕೊಡಬೇಕಾಗಿದ್ದು ಕೊಟ್ಟಿಲ್ಲ. ಅದಕ್ಕೆ ಏನಾದರೂ ಮಾಡಿ ತಹಸೀಲ್ದಾರ್ ಸಾಹೇಬರು, CBI ಸಾಹೇಬರು ಮತ್ತು PSI ಸಾಹೇಬರು ಆ ಬಂದಂಥ ಜನರಿಗೆ ತೊಂದರೆ ಆಗದಂತೆ ಅವರವ್ರ ಲೆಟರ್ಗಳನ್ನು ಕೊಟ್ಟು ಅವ್ರಿಗೆ ಕ್ವಾರಂಟೈನ್ ಮಾಡಿ ಸಿಕ್ಕಿ ಹಾಕಿ ಅವರನ್ನು ಏನನ್ನು ಸುರಕ್ಷಿತವಾಗಿ ಅವರು ಜಗಿ ಬಿದ್ದುಬಿಟ್ರೆ ಇದು ಯಾವುದೇ ತಕರಾರು ತೊಂದರೆ ಬರುವುದಿಲ್ಲ. ಅವರು ಇಲ್ಲಿ ಬಾರ್ಡರ್ದಲ್ಲಿ ನೆರಳಿಲ್ಲ, ನೀರಿಲ್ಲ, ಅವ್ರ ಊಟಕ್ಕೆ ಏನಾದರೂ ತೊಂದರೆ ಆಗ್ತಾ ಇದೆ, ತಾವೇನಾದರೂ ಬಂದು ಸಹಕರಿಸಿ ಅವರನ್ನು ತಮ್ಮ ತಮ್ಮ ಸ್ಥಳಕ್ಕೆ ಬಿಡಬೇಕಂತ ನಮ್ಮ ವಿನಂತಿ. ನಾವು ಧಾರವಾಡದಿಂದ ಬಂದಿವ್ರಿ. ಅಲ್ಲಿದಿಂದ ಬಸ್ ಚಾಲು ಇರ್ಲಿಕ್ಕಿದ್ರೆ ನಾವು ಯಾಕೆ ಬರ್ತಿದ್ದೀವಿ ಇಲ್ಲಿ? ಅಲ್ಲಿದಿಂದ ಬಸ್ ಚಾಲು ಆಗ್ಯಾವಂದ್ರೆ ನಮ್ಗೆ ಅಫಜಲ್ಪುರ ತಾಲೂಕು ತಂದು ಬಿಟ್ಟಾರ ರೀ. ಮುಂದೆ ಬಂದು ಈ ಕಡೆ ನಾವು ಬೋಂಡ್ರಿ ಕಳಸಾಗಿ ಇಳಿಸ್ಯಾರ ರೀ. ನಮ್ಗೆ ನಮ್ಮ ಊರಿಗೆ ಕರ್ಕೊಳ್ಳಾರ ರೀ. ಪೊಲೀಸರು ಅಕ್ಕಲು ಕೊಡ್ದವ್ರು ನಮ್ಗೆ ಲೆಟರ್ ಬೇಡಕತ್ತಾರ ರೀ. ಲೆಟ್ರ್ ತಂದ್ರ ನಿಮ್ಗೆ ಊರಿಗೆ ಕಳಿಸ್ತೀನಲ್ಲ ಗತ್ತಾರ ರೀ. ಇಲ್ಲಿ ಅಫಜಲ್ಪುರದಿಂದ ಏನೋ ಲೆಟ್ರ್ ಗಿಟ್ರ ಯಾರು ಕೊಟ್ಟಿಲ್ಲ ಏನ್ರಿ? ಚೆಕ್ ಮಾಡ್ಯಾರ ಅಷ್ಟೇ ರೀ. ಹಾಂ ರೀ, ಇಡಂಗಿಲ್ಲ ಅಂತ ನಮ್ಗೆ ಕಳಿಸ್ಯಾರ. ಮೊಬೈಲ್ ನಂಬರ್ ಏನು ಕೊಟ್ರೇನ್ರಿ? ಅವ್ರದ್ದು ರೀ, ಯಾರ ಕೇಳಿದ್ರೆ ಹೇಳ್ರಿ. ಇಲ್ಲಿ ಕೂತೀವ್ರಿ ನಮ್ಮ ಊರಿಗೆ, ನಮ್ಗೆ ಕೋಚಾಸ್ರಿ. ರಾತ್ರಿ ಮಳೆ ಪಿಳಿ ಬರ್ತಾರೆ, ಗಾಳಿ ಬಿಡ್ತಾರೆ.